ಪ್ರಪಂಚದಲ್ಲಿ ಅಮೆರಿಕ ನಂತರ ಎರಡನೇ ದೇಶ ಅಂತ ಹೇಳಿದ್ರೆ ಅತಿ ಹೆಚ್ಚು ಸಾವನ್ನವಾಗಿರತಕ್ಕಂತದ್ದು ಅಂತಂದ್ರೆ ಇದು ಭಾರತ ದೇಶದಲ್ಲಿ 3.5 ಲಕ್ಷ ಜನ ಇವತ್ತು ಸತ್ತಿದ್ದಾರೆ ಕೋವಿಡ್ ಇಂದ ಸತ್ತಾಗಿದ್ದಾರೆ ಇವತ್ತು ಅದೇ ರೀತಿಯಾಗಿ ಸಿರಾದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಕೂಡ ಆಯ್ತಾ ಇದ್ದಾರೆ ಆದ್ರೆ ಎಲ್ಲೋ ಒಂದು ಕಡೆಗೆ ಸಾವನ್ನವಾಗಿರತಕ್ಕಂತದ್ದನ್ನ ದಾಖಲೆಗಳನ್ನು ಇವತ್ತು ಮುಚ್ಚಿಡತಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಾನು ಮೊದಲಿನಿಂದಲೂ ಕೂಡ ಹೇಳ್ತಾ ಇದ್ದೀನಿ ಇವರು ಮಾಡುತ್ತಿರತಕ್ಕಂತದ್ದು ತಪ್ಪು ಅಂತಕ್ಕಂತದ್ದನ್ನ ಇನ್ನೋ ಒಂದು ದಿವಸ ಇವತ್ತು ನಾನು ನ್ಯಾಯಾಲಯಗಳನ್ನು ಕೈ ಮುಗಿಬೇಕಾಗುತ್ತದೆ ನ್ಯಾಯಾಲಯದ ಮರ ಹೋಗುವಂತ ಸಂದರ್ಭದಲ್ಲಿ ನ್ಯಾಯಾಲಯಗಳು ಇವತ್ತು ಸ್ವಂತವಾಗಿ ಇವತ್ತು ಹೊರಗಡೆ ಬಂದು ಇವತ್ತು ಯಾರು ಸಂತಸ್ತರಿದ್ದಾರೆ ಯಾರು ಸತ್ತೋಗಿರತಕ್ಕಂತವರು ಇದ್ದಾರೆ ಇವತ್ತು ಮಕ್ಕಳ ಕಳ್ಕೊಂಡಿರತಕ್ಕಂತದ್ದು ತಂದೆ ತಾಯಿಗಳ ಕಳ್ಕೊಂಡಿರತಕ್ಕಂತದ್ದು ಇಂತವರ ಪಾಲಿಗೆ ಇವತ್ತು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಗಳು ಇವತ್ತು ನಿಂತಿರತಕ್ಕಂತ ಹಿನ್ನೆಲೆಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅವರು ಹೇಳಿದ್ದಾರೆ ಯಾವ ರೀತಿಯಾದಂತ ಕಾಂಪನ್ಸೇಷನ್ ಕೊಡ್ತೀವಿ ಅಂತಕಂತದನ್ನ ನೀವು ಘೋಷಣೆ ಮಾಡಿ ಅಂತ ಹೇಳಿ ಇವತ್ತು ಸಾವಿನ ರೆಕಾರ್ಡ್ಸ್ ಇಲ್ಲದೆ ಇದ್ದರೆ ನಾವು ಏನು ಮಾಡ್ತಕ್ಕಂತದ್ದು ಇವತ್ತು ಸಿರಾದಲ್ಲಿ ಏನೇ ಇಲ್ಲ ಅಂತಂದ್ರೂ ಕೂಡ ಅವರ ಅಂಕಿ ಸರ್ಕಾರದ ಅಂಕಿ ಅಂಶ ಪ್ರಕಾರ 65 ಜನ 70 ಜನ ಮಾತ್ರ ಹೇಳ್ತಾರೆ ಆದರೆ ಸತ್ತಿರತಕ್ಕಂಥದ್ದು 300-400 ಜನಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಇವತ್ತು ಬೀದಿಪಾಲ್ ಆಗಿದ್ದಾರೆ ಸತ್ತವರ ಮನೆ ಇವತ್ತು ಕರಾಳ ದೃಶ್ಯ ನೋಡೋಕ್ಕಾಗೋದಿಲ್ಲ ಊಟಕ್ಕಿಲ್ಲದೆ ಸಾಯತಕ್ಕಂಥ ಪರಿಸ್ಥಿತಿ ಆಗಿದೆ ಆ ಕಾರಣದಿಂದಾಗಿ ಇವತ್ತು ನೀವು ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ಆಡಳಿತ ಮಾಡತಕ್ಕಂಥ ನೈತಿಕತೆ ನಿಮಗಿಲ್ಲ ಆಡಳಿತವನ್ನು ಬಿಟ್ಟು ಇಳಿಯಿರಿ ನಿಮ್ಮ ಕೈಲಿ ದೇಶವನ್ನು ಸುಧಾರಿಸೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳಲೇಬೇಕಾಗ್ತದೆ ಇಡೀ ಇವತ್ತು ದೇಶ ಇಡೀ ಕಾಂಗ್ರೆಸ್ಸರು ಇಡೀ ದೇಶಾದ್ಯಂತ ಇವತ್ತು ಎದ್ದು ಹೋರಾಟ ಮಾಡ್ತಿದ್ದಾರೆ ದಯಮಾಡಿ ನಿಮಗೆ ಅಧಿಕಾರದಲ್ಲಿ ಮುಂದುವರಿತಕ್ಕಂಥದ್ದು ಶಕ್ತಿ ಇಲ್ಲ ನಿಮಗೇನಾದರೂ ಅಧಿಕಾರದಲ್ಲಿ ಮುಂದುವರಿಬೇಕು ಅನ್ನೋದಾದರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಇವತ್ತು ಎಕ್ಸೈಸ್ ಡ್ಯೂಟಿನ ಕಡಿಮೆ ಮಾಡ್ತಕ್ಕಂಥದ್ದು ಇರ್ತಿಲ್ಲ ಮಾಡಿ ಜನಗಳಿಗೆ ಎಟುಕುವಂಥ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ ಇವತ್ತು ನೀವು ಎಲ್ಲಿವರೆಗೂ ಕೂಡ ಇವತ್ತು ನೀವು ಬೆಲೆಯನ್ನು ಇಳಿಸೋದಿಲ್ಲ ಅಲ್ಲಿವರೆಗೂ ಕೂಡ ನಿರಂತರವಾಗಿ ಹೋರಾಟ ದೇಶಾದ್ಯಂತ ನಡೆಯುತ್ತದೆ ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ನಡೀತದೆ ಅಂತಕ್ಕಂಥದ್ದನ್ನು ಎಚ್ಚರಿಕೆಯನ್ನು ಕೊಡೋಕ್ಕೆ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಒಂದು ನಿಮಿಷ ಹಂಗೆ ನಿಂತ್ಕೊಂಬಿಡಿ ಒಂದು ಫೋಟೋ ತಗೊಂಡು